ಪಾಯ್ಸನ್ ಕುಡಿದ್ರೆ ಸಾಯ್ತಾರಂತೆ ಗೊತ್ತಿದ್ರು ಪಾಯ್ಸನ್ ಯಾಕೆ ತಯಾರಿಸ್ತಾರೆ? ಪಾಯ್ಸನ್ ಎಕ್ಸ್ಪೈರಿ ಡೇಟ್ ಮುಗಿದ್ರೆ ಅದ್ರ ಪವರ್ ಹೆಚ್ಚಾಗುತ್ತಾ ಕಡಿಮೆ ಆಗುತ್ತಾ? ಕೋಳಿ ಮುಂದೆನೋ ಮೊಟ್ಟೆ ಮುಂದೆನೋ? ಬೈಕಲ್ಲಿರೋ CC ಅಂದ್ರೇನು, 125ಗೂ ಮತ್ತು 225 ಇರೋ ವ್ಯತ್ಯಾಸ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಫ್ರೆಂಡ್ಸ್, ನೀವಿನ್ನೂ ನನ್ನ ಲರ್ನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣಿದ್ರೆ ರೆಡ್ ಬಟನ್ನ ಟಚ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಟಚ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಪಾಯ್ಸನ್ ಕುಡಿದ್ರು ಸಾಯ್ತಾರೆ ಅಂತ ಗೊತ್ತಿದ್ರು ಏಕೆ ತಯಾರಿಸ್ತಾರೆ? ಪಾಯ್ಸನ್ಗೆ ಎಕ್ಸ್ಪೈರಿ ಡೇಟ್ ಮುಗಿದ್ರೆ ಅದ್ರ ಪವರು ಹೆಚ್ಚಾಗುತ್ತಾ ಕಡಿಮೆ ಆಗುತ್ತಾ, ಅಥವಾ ಇನ್ನೂ ವಿಷಪೂರ್ತಿಯಾಗಿ ಬದಲಾಗುತ್ತಾ ಅಂತ ಇಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ಒಂದು ವಿಷಯ ಗಮನಿಸಬೇಕು, ಏನಂದರೆ ಮನುಷ್ಯನನ್ನು ಸಾಯಿಸೋಕ್ಕೆ ಯಾವುದೇ ಥರ ಲೀಗಲಾಗಿ ವಿಷವನ್ನು ತಯಾರಿಸಲ್ಲ. ಆದರೆ ರ್ಯಾಟ್ ಪಾಯ್ಸನ್, ಕ್ರಿಮಿ ಕೀಟನಾಶಕಗಳನ್ನು ತಯಾರಿಸ್ತಾರೆ, ಅದು ಕೂಡ ಲೀಗಲಾಗಿ. ಆದರೆ ಇನ್ನೂವರೆಗೂ ಮನುಷ್ಯನನ್ನು ಸಾಯಿಸೋಕ್ಕೆ ಲೀಗಲಾಗಿ ಇನ್ನೂ ಯಾವ ವಿಷವನ್ನು ತಯಾರಿಸಿಲ್ಲ. ಆದರೆ ಈ ಮೇಲೆ ಹೇಳಿರೋ ಪಾಯ್ಸನ್ನ ತಗೊಂಡ್ರೆ ಮನುಷ್ಯ ಸಾಯ್ತಾನೆ. ಅಷ್ಟೇ ಅಲ್ಲ, ಟ್ಯಾಬ್ಲೆಟ್ ಡೋಸ್ ಸೈಜ್ಗಿನ ಜಾಸ್ತಿ ತಗೊಂಡ್ರೆ ಮನುಷ್ಯ ಸಾಯ್ತಾನೆ, ಅದು ಕೂಡ ವಿಷವಾಗಿ ಬದಲಾಗುತ್ತೆ. ಪಾಯ್ಸನ್ ಎಕ್ಸ್ಪೈರಿ ಡೇಟ್ ಮುಗಿದ್ರೆ ಅದ್ರ ಪವರ್ ಹೆಚ್ಚಾಗುತ್ತಾ ಕಡಿಮೆ ಆಗುತ್ತಾ ಅಂತ ಕೇಳಿದ್ರೆ ಅದಕ್ಕೆ 2 ಆನ್ಸರ್ಸ್ ಇವೆ. ಒಂದು ಹೌದು, ಇನ್ನೊಂದು ಇಲ್ಲ. ಎಕ್ಸಾಂಪಲ್, ಹಾವಿನಲ್ಲಿ ವಿಷ ಇದೆ. ನಾವು ಇದನ್ನು ಬಾಯಿಂದ ಡೈರೆಕ್ಟಾಗಿ ತಗೊಂಡ್ರೆ ಏನೂ ಆಗಲ್ಲ, ಯಾಕೆಂದರೆ ನಮ್ಮ ಸ್ಟಮಕ್ ಅದನ್ನು ಡೈಜೆಸ್ಟ್ ಮಾಡುತ್ತೆ. ಆದರೆ ಅದೇ ಹಾವು ಕಚ್ಚಿದರೆ ಆ ವಿಷ ಡೈರೆಕ್ಟಾಗಿ ಬ್ಲಡ್ಡಲ್ಲಿ ಸೇರಿಕೊಳ್ಳುತ್ತೆ. ಇವಾಗ ಆ ವಿಷ ಚೆನ್ನಾಗಿ ಕೆಲಸ ಮಾಡಿ ನಾವು ಸಾಯೋ ಅವಕಾಶ ಇರುತ್ತೆ. ಒಂದಕ್ಕೆ ಎಕ್ಸ್ಪೈರಿ ಡೇಟ್ ಕೊಟ್ಟಿದ್ದಾರೆ ಅಂದರೆ ಅದನ್ನು ತಯಾರು ಮಾಡಿದವನು ನಮಗೆ ಗ್ಯಾರಂಟಿ ಕೊಟ್ಟ ಹಾಗೆ ಈ ಡೇಟ್ ಒಳಗೆ ಇದು ಸರಿಯಾಗಿ ಕೆಲಸ ಮಾಡುತ್ತೆ ಅಂತ. ಎಕ್ಸ್ಪೈರಿ ಡೇಟ್ ಮುಗಿದ್ರೆ ಕೆಲಸ ಮಾಡ್ಬೋದು, ಅಥವಾ ನಾವು ಅಂದುಕೊಳ್ಳದ ಹಾಗೆ ಕೆಲಸ ಮಾಡ್ಬೋದು, ಅಂದರೆ ಸೈಡ್ ಎಫೆಕ್ಟ್ ಆಗ್ಬೋದು. ಸೇಮ್ ಪಾಯ್ಸನ್ನು ಅಷ್ಟೇ, ಭಾಳ ಕಾಲ ಪಾಯ್ಸನ್ ಎಕ್ಸ್ಪೈರಿ ಡೇಟ್ ಆದಮೇಲೆ ಪವರ್ ಕಳೆದುಕೊಳ್ಳುತ್ತೆ. ಅವುಗಳನ್ನು ತಗೊಂಡ್ರೆ ನಮಗೆ ಏನೂ ಆಗಲ್ಲ. ಆದರೆ ಭಾಳ ಸ್ವಲ್ಪ ಪಾಯ್ಸನ್ ಮಾತ್ರವೇ ಎಕ್ಸ್ಪೈರಿ ಡೇಟ್ ಮುಗಿದ್ರೆ ಕೂಡ ಹೆಚ್ಚು ವಿಷಪೂರಿತ ಆಗುತ್ತೆ. ಆದರೆ ಇದು ರೇಯರ್ ಕೇಸಸ್ ಆಗುತ್ತೆ. ಪಾಯ್ಸನ್ಗೆ ಎಕ್ಸ್ಪೈರಿ ಡೇಟ್ ಬಹಳ ಕಾಲ ಇರುತ್ತೆ. ಕೆಲವೊಂದು ಪಾಯ್ಸನ್ಗೆ 100 ವರ್ಷಗಳ ಕಾಲ ಆದರೂ ಚೆನ್ನಾಗಿ ಕೆಲಸ ಮಾಡುತ್ತೆ. ಕೋಳಿ ಮುಂದೆನೋ ಮೊಟ್ಟೆ ಮುಂದೆನೋ ಅಂತ ಕೇಳಿದರೆ ಇದನ್ನು 3 ರೀತಿಯಲ್ಲಿ ಆನ್ಸರ್ ಮಾಡ್ಬೋದು. ಒಂದು ಲಾಜಿಕಲ್ ಆಗಿ, 2 ರಿಲೀಜಿಯಸ್ ಆಗಿ, 3 ಸೈಂಟಿಫಿಕ್ ಆಗಿ. ಫಸ್ಟ್ ಒನ್, ಲಾಜಿಕಲ್ ಆಗಿ ನೋಡೋದಾದರೆ ಕೋಳಿ ಮುಂದೆ ಇರುತ್ತೆ, ಮೊಟ್ಟೆ ಹಿಂದಿನಿಂದ ಬರುತ್ತೆ, ಆದ್ದರಿಂದ ಕೋಳಿನೇ ಮುಂದು. ರಿಲೀಜಿಯಸ್ ಪರವಾಗಿ ನೋಡೋದಾದರೆ ಬೈಬಲ್, ಕುರಾನ್, ಹಿಂದೂ ಗ್ರಂಥಗಳಲ್ಲಿ ದೇವರು ಪ್ರಾಣಿ ಮತ್ತು ಪಕ್ಷಿಗಳನ್ನು ಸೃಷ್ಟಿಸಿದ್ದಾನೆ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಕೂಡ ದೇವರು ಮೊಟ್ಟೆಯನ್ನು ಸೃಷ್ಟಿಸಿದ್ದಾನೆ ಅಂತ ಇಲ್ಲ. ಆದ್ದರಿಂದ ರಿಲೀಜಿಯಸ್ ಪರವಾಗಿ ಕೂಡ ಕೋಳಿನೇ ಮುಂದು. ಥರ್ಡ್ ಒನ್, ಸೈಂಟಿಫಿಕ್ ಆಗಿ ನೋಡೋದಾದರೆ ಮೊಟ್ಟೆ ತಯಾರಾಗಲು OV17 ಪ್ರೋಟೀನ್ ಬೇಕಾಗುತ್ತೆ. ಇದು ಕೋಳಿಯ ಅಂಡಾಶಯದಲ್ಲಿ ಮಾತ್ರ ಇರುತ್ತೆ. ಆದ್ದರಿಂದ ಕೋಳಿ ಇಲ್ಲದೆ ಮೊಟ್ಟೆ ಬರಲು ಸಾಧ್ಯವಿಲ್ಲ. ಆದ್ದರಿಂದ ಸೈಂಟಿಫಿಕ್ ಆಗಿ ಕೋಳಿನೇ ಮೊದಲು. ಬೈಕಲ್ಲಿ, ಕಾರಲ್ಲಿ CC ಇಂಜಿನ್ ಅಂದರೆ ಏನು? ನಾವು ಬೈಕ್ನ ನೋಡಿದರೆ 125cc, 150cc, 220cc ಈ ಥರ ಡಿಫ್ರೆಂಟ್ CCಗಳಿರುತ್ತೆ. ಇವುಗಳಿಗಿರೋ ವ್ಯತ್ಯಾಸ ಏನು? CC ಅನ್ನೋದು ಜಸ್ಟ್ ಬೈಕ್ ಅಷ್ಟೇ ಅಲ್ಲ, ಇಂಜಿನ್ ಇರೋ ಪ್ರತಿಯೊಂದಕ್ಕೂ CC ಇರುತ್ತೆ. ನಾನು ಬೈಕ್ನ ಎಕ್ಸಾಂಪಲ್ ತಗೊಂಡು ಹೇಳ್ತೇನೆ. CC ಅಂದರೆ ಕ್ಯೂಬಿಕ್ ಸೆಂಟಿಮೀಟರ್. ಪ್ರತಿ ಇಂಜಿನ್ಗೆ ವ್ಯಾಲ್ಯೂಮ್ ಕೆಪಾಸಿಟಿ ಇರುತ್ತೆ. ಆ ವ್ಯಾಲ್ಯೂಮ್ ಕೆಪಾಸಿಟಿ CC ಮೇಲೆ ಆಧಾರವಾಗಿರುತ್ತೆ. ಫಾರ್ ಎಕ್ಸಾಂಪಲ್ 125cc ಮತ್ತು 220cc ತಗೊಂಡ್ರೆ 125cc-ಗಿಂತ 220cc ಇರೋ ಇಂಜಿನ್ ದೊಡ್ಡದಾಗಿರುತ್ತೆ. 125cc-ಗೆ ಜಾಸ್ತಿ ಮೈಲೇಜ್ ಕೊಡುತ್ತೆ. ಆದರೆ ಬೈಕ್ ಪಿಕಪ್ ಮತ್ತು ಬೈಕ್ ಕಂಟ್ರೋಲ್ ಕಡಿಮೆ ಇರುತ್ತೆ. ಆದರೆ 220cc ತಗೊಂಡ್ರೆ ಕಡಿಮೆ ಮೈಲೇಜ್ ಮತ್ತು ಜಾಸ್ತಿ ಪಿಕಪ್ ಮತ್ತು ಬೈಕ್ ಕಂಟ್ರೋಲ್ ಇರುತ್ತೆ.
ಸಿ ಸಿ ಹೆಚ್ಚಾದಂತೆ ಇಂಜಿನ್ ಸೈಜ್ ಹೆಚ್ಚುತ್ತೆ ಮತ್ತು ಪೆಟ್ರೋಲ್ ಜಾಸ್ತಿ ಎಷ್ಟು ಸಿ ಸಿ ಬೈಕ್ ಹೊಂದಿರೋ ಬೈಕ್ ಯಾವುದು ಅಂದರೆ ಹಾರ್ಲಿ ಡೇವಿಡ್ಸನ್ ವ್ಯಾಟ್ ಬಾಯ್. ಇದರ ಇಂಜಿನ್ ಕೆಪಾಸಿಟಿ 1000 cc. ಈ ಬೈಕ್ ಕಾಸ್ಟ್ 20 lakhs. ಫ್ರೆಂಡ್ಸ್, ನೀವಿನ್ನೂ ನನ್ನ ಲರ್ನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣಿದ್ರೆ ರೆಡ್ ಬಟನ್ನ ಟಚ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಟಚ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ.